ಹೌದು, ಕಳೆದ 5 ವರ್ಷಗಳಲ್ಲಿ ಚಿಕ್ಕಬಳ್ಳಾಪುರ ಜಿಲ್ಲೆ ಎಸ್ಎಸ್ಎಲ್ಸಿ ಪರೀಕ್ಷೆಯಲ್ಲಿ ಮೊದಲನೆಯ ಸ್ಥಾನದಿಂದ ಕಳೆದ ವರ್ಷ 5ನೇ ಸ್ಥಾನಕ್ಕೆ ಕುಸಿದಿತ್ತು. ಆದರೆ ಈ ವರ್ಷ 18ನೆಯ ಸ್ಥಾನಕ್ಕೆ ಕುಸಿದಿದೆ. ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ಒಟ್ಟು ಎಸ್ಎಸ್ಎಲ್ಸಿ ಪರೀಕ್ಷೆಗೆ 15,397 ವಿದ್ಯಾರ್ಥಿಗಳು ಪರೀಕ್ಷೆಗೆ ಹಾಜರಾಗಿದ್ದು, ಇದರಲ್ಲಿ 11,572 ವಿದ್ಯಾರ್ಥಿಗಳು ಉತ್ತೀರ್ಣರಾಗಿದ್ದಾರೆ. ಜಿಲ್ಲೆಯಲ್ಲಿ ಒಟ್ಟು 75.12% ಫಲಿತಾಂಶ ಬಂದಿದೆ. ಕಳೆದ ವರ್ಷಕ್ಕಿಂತ ಈ ವರ್ಷ 13 ಸ್ಥಾನಗಳು ಕುಸಿದಿದ್ದು ಯಾಕೆ ಎಂಬುದು ಎಲ್ಲರ ಪ್ರಶ್ನೆಗೆ ಕಾರಣವಾಗಿದೆ. 2023-24 ಸಾಲಿನ 10ನೇ ತರಗತಿಯ ಪರೀಕ್ಷೆ 1ರ ಫಲಿತಾಂಶ ಇವತ್ತು ಪ್ರಕಟಗೊಂಡಿದೆ. ಈ ಪರೀಕ್ಷಾ ಫಲಿತಾಂಶದಲ್ಲಿ ಚಿಕ್ಕಬಳ್ಳಾಪುರ ಜಿಲ್ಲೆ 73.61 ಸರಾಸರಿ ತೆಗೆದುಕೊಂಡು ರಾಜ್ಯದಲ್ಲಿ 18ನೇ ಸ್ಥಾನವನ್ನು ಪಡೆದಿದೆ. ರಾಜ್ಯದ ಸರಾಸರಿ 73.40, ಅದಕ್ಕಿಂತಲೂ ಸ್ವಲ್ಪ ಹೆಚ್ಚಾಗಿ ನಮ್ಮ ಜಿಲ್ಲೆ ಫಲಿತಾಂಶವನ್ನು ಪಡೆಯಲಿಕ್ಕೆ ಸಾಧ್ಯ ಆಗಿದೆ. ಈ ಪರೀಕ್ಷೆಯಲ್ಲಿ ಜಿಲ್ಲೆಯಲ್ಲಿ ಒಂದು ಮಗು 625 ತೆಗೆದುಕೊಂಡಿದೆ. ಮನೀಷಾ ಸಾಯಿ ಅನ್ನುವಂಥ ಮಗು, BGS ಪ್ರೌಢಶಾಲೆ ಬಾಗೇಪಲ್ಲಿ. ಈ ಮಗು ರಾಜ್ಯದಲ್ಲಿ ಒಟ್ಟು 22 ವಿದ್ಯಾರ್ಥಿಗಳು ಟಾಪ್ ಇದೆ. ಒಂದು ಮಗು 625, 4 ಮಕ್ಕಳು 624, 14 ಮಕ್ಕಳು 623. 14 ಮಕ್ಕಳಲ್ಲಿ ನಮ್ಮ ಜಿಲ್ಲೆಯ ಒಂದು ಮಗನು ಕೂಡ ಒಂದು ಆಗಿರೋದು ನಮಗೆ ಹೆಗ್ಗಳಿಕೆ ಆಗಿದೆ. ಈ ಸಾರಿ ಒಟ್ಟು ವಿದ್ಯಾರ್ಥಿಗಳು 16,994 ಮಕ್ಕಳು ಕೊಟ್ಟಿದ್ದರು. ಇದರಲ್ಲಿ 11,624 ಮಕ್ಕಳು ಪಾಸ್ ಆಗಿದ್ದಾರೆ, ಉತ್ತೀರ್ಣ ಆಗಿದ್ದಾರೆ. ಜಿಲ್ಲೆಯಲ್ಲಿ 302 ಶಾಲೆಗಳು, ಪ್ರೌಢಶಾಲೆಗಳು ಪರೀಕ್ಷೆಗೆ ನೋಂದಾಯಿಸಿಕೊಂಡಿದ್ವು. ಯಾವ ಶಾಲೆಯೂ ಕೂಡ ಶೂನ್ಯ ಫಲಿತಾಂಶ ಪಡೆದಿರುವಂಥ ಶಾಲೆ ಯಾವ ಶಾಲೆಯೂ ಇಲ್ಲ. ಸರ್ಕಾರದಿಂದ ಶಾಲಾವಾರು ಫಲಿತಾಂಶವನ್ನು ನಾವು ಮಂಡಳಿಯಿಂದ ಡಾಟಾನ ನಿರೀಕ್ಷಿಸ್ತಾ ಇದ್ವಿ. ಇನ್ನೊಂದು 1 ಗಂಟೆ ಅಥವಾ 1:30 ಬಂದಾದ ನಂತರ ತಮ್ಮ ಜೊತೆ ನಾನು ಶೇರ್ ಮಾಡ್ಕೊಂಡು. ಇನ್ನು ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ 76.16% ಫಲಿತಾಂಶ ಬಂದಿದ್ದು, ಇದರಲ್ಲಿ ಬಾಗೇಪಲ್ಲಿ BGS ಶಾಲೆಯ ಮೋನಿಷಾ ಸಾಯಿ 625 ಅಂಕ ಪಡೆದು ರಾಜ್ಯಕ್ಕೆ 3ನೇ ಸ್ಥಾನ ಪಡೆದಿದ್ದಾರೆ. ಪ್ರಶಾಂತಿ ಶಾಲೆ ಚೇಲೂರಿನ ಯಶ್ವಿನ್ 621, SNR ಅಕಾಡೆಮಿ ಚಿಂತಾಮಣಿಯ ಕುಶಾಲ್ 620, ಬಾಗೇಪಲ್ಲಿ ಯಂಗ್ ಇಂಡಿಯಾ ಶಾಲೆಯ ಲಕ್ಷ್ಮೀ ಲೀಶಾ 620 ಅಂಕ, ಚಿಕ್ಕಬಳ್ಳಾಪುರ BGS ಶಾಲೆಯ ವಾಸವಿ 620 ಅಂಕ ಪಡೆದು ಜಿಲ್ಲೆಗೆ ಪ್ರಥಮ ಸ್ಥಾನ ಪಡೆದುಕೊಂಡಿದ್ದಾರೆ. ಈ ವೇಳೆ ಚಿಕ್ಕಬಳ್ಳಾಪುರ ಜಿಲ್ಲಾಧಿಕಾರಿ ರವೀಂದ್ರ ರಾಜ್ಯಕ್ಕೆ 3ನೇ ಸ್ಥಾನ ಪಡೆದ ಮೋನಿಷಾ ಸಾಯಿ ಅವರನ್ನು ಸನ್ಮಾನಿಸಿ ಶುಭ ಹಾರೈಸಿದ್ದಾರೆ. ಈ ವೇಳೆ ಮೋನಿಷಾ ಸಾಯಿ ಪೋಷಕರಿಗೆ ಜಿಲ್ಲಾಧಿಕಾರಿಗಳು ಮತ್ತು CEA ಶುಭ ಕೋರಿ ಶಾಲೆಯ ಆಡಳಿತ ಮಂಡಳಿಗೆ ಮೆಚ್ಚುಗೆ ವ್ಯಕ್ತಪಡಿಸಿದ್ದಾರೆ. ನನ್ನ ಹೆಸರು ಮೋನಿಷಾ ಅಂತ. 100% ಖುಷಿ ಆಗ್ತದೆ ಸರ್ ಇದಕ್ಕೆ ಬಂದಿರೋದಕ್ಕೆ. ಹೆಂಗಾಯಿತು ಅಂದರೆ 100% ಕ್ರೆಡಿಟ್ ಎಲ್ಲ ನಮ್ಮ ಟೀಚರ್ಸ್ ಸರ್. ಇವೆಲ್ಲ ನಾವು ಟೀಚರ್ಸ್ ಇಲ್ಲ ಅಂದರೆ ಈ ಪ್ಲೇಸ್ ನಾನು ಬರ್ತಿರಲಿಲ್ಲ ಸರ್. ಸೊ ನಮ್ಮ ಟೀಚರ್ಸ್ನೇ ಇದೆಲ್ಲ ಆಗಿರೋದು ಸರ್. ಆ್ಯಂಡ್ ಕಷ್ಟಪಡುವಾಗ ಕಷ್ಟ ಅಂತ ಮಾಮೂಲಿಯಾಗಿ ಅನಿಸ್ತಿತ್ತು, ಬಟ್ ರಿಸಲ್ಟ್ ಬಂದಾಗ ದುಡ್ಡು ಕಷ್ಟ ಅಂತೇಳಿ ಅನಿಸಲಿಲ್ಲ ಸರ್. ರಿಸಲ್ಟ್ ಬಂದಾಗ ತುಂಬ ಹ್ಯಾಪಿ ಆಗಿದೆ ಸರ್. ಎಷ್ಟಕ್ಕೆ ಎಷ್ಟು ಮಾರ್ಕ್ಸ್ ಬಂದಿದೆ ಈಗ, ಯಾವ ರೀತಿ 625-623 ಬಂದಿದೆ ಸರ್ ಮಾರ್ಕ್ಸ್ ತೆಗೆದಿದೆ? ಎಲ್ಲ ನಮ್ಮ ಟೀಚರ್ಸ್ ನಮ್ಮ ಸ್ಕೂಲ್ನ ಗೈಡೆನ್ಸ್ ಅಷ್ಟೇ ಸರ್. ನಮಗೆ ಎಕ್ಸಾಮ್ಸ್ ಇಟ್ಟು ಇಟ್ಟು ನಮಗೆ ಪ್ರಾಕ್ಟೀಸ್ ಮಾಡಿಸ್ಬೇಕು ಸರ್. ಎಕ್ಸಾಮ್ಸ್ ಅಂದರೆ ಸ್ಟ್ರೆಸ್ ಇದ್ದೀರಾ ಭಯ ಇದ್ದೀರಾ ಮಾಡಿಸ್ತೀವಿ ಸರ್. ಖುಷಿಯಾಗುತ್ತೆ ಸರ್, ಎಲ್ಲೊಂದು ಕಡೆ ಪೇರೆಂಟ್ಸ್ನ ಪ್ರೌಡ್ ಮಾಡಿಸ್ದಿಲ್ಲ ಅಂತ ಒಂದು ಹ್ಯಾಪಿನೆಸ್ ಇರುತ್ತೆ ಸರ್. ಕಳವಾರ ಅರುಣ್, MMTV ನ್ಯೂಸ್, ಚಿಕ್ಕಬಳ್ಳಾಪುರ.